ಸುತ್ತಮುತ್ತ ಮಿರು ರಾಜಗಳಲ್ಲಿ ಮಿಂಚುವಂತೆ ಮಾಡಿದ ನಿನ್ನಂತ ಶಿಷ್ಯನನ್ನು ಪಡೆದು ನಾನೇ ಧನ್ಯ. ನಿನ್ನ ಹಾಗೆ ನಾನು ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಈ ಬೆಳ್ಳಿಯ ಕಡಗವನ್ನು ಹಾಕಿ ಬೆನ್ನು ತಟ್ಟಿದರು. ಈ ಖಡ್ಗವನ್ನು ಇಂದು ನಿನಗೆ ದಾರಿ ಎರೆದು ಕೊಡುತ್ತಿದ್ದೇನೆ. ಕ್ರಾಂತಿ, ಇದು ನಿನ್ನ ಕೈಯಲ್ಲಿ ಸದಾ ಇರಬೇಕು. ಇದು ನಿನ್ನ ಕೈಯಲ್ಲಿ ಇರುವ ತನಕ ಸೋ ಎಂಬ ಶಬ್ದವು ನಿನ್ನ ಹತ್ತಿರ ಸುಳಿಯುವುದಿಲ್ಲ. ಇದು ಖಡ್ಗ ಮಾತ್ರವಲ್ಲ ಕ್ರಾಂತಿ, ಖಡ್ಗ ಮಾತ್ರವಲ್ಲ ಕ್ರಾಂತಿ, ಇದು ನಿನ್ನ ಗುರುವಿನ ಆತ್ಮ ಎಂದು ತಿಳಿದುಕೋ. ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಈ ಕೊಟ್ಟ ಈ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆಯವರೆಗೂ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಳಿಗಿಂತ ಮಿಗಿಲಾದ ನನ್ನ ಅಣ್ಣ ಅತ್ತಿಗೆಯರು ಅಕ್ಕರೆಯಿಂದ ಕೈ ತುತ್ತು ಉಂಡ ಬೆಳೆದ ಹುಲಿದು. ಅಷ್ಟೇ ಅಲ್ಲ, ಸುತ್ತಮುತ್ತಲು ರಾಜ್ಯವರೆಗಳು ನಡಗಿಸಿದ ಭೀಮರಾಯನ ಗರಡಿಯಲ್ಲಿ ಪಳಗಿದ ಪುಂಡ ಹುಲಿದು. ಎದುರಾಳಿ ಯಾರೇ ಮೀಸಿತಿರು ಸಟ್ಟು ಬರೆಯುವುದೇ ಈ ಚಲರಂಕ ಮಲ್ಲನ ಚದುರಂಗದಾಟ. ಈ ನಿನ್ನ ತಿಂತಿರುವ ಶೌರ್ಯ ಮಾತುಗಳನ್ನು ಕೇಳಿ ನನಗೆ ಆನಂದವಾಯಿತು ಕ್ರಾಂತಿ, ಆನಂದವಾಯಿತು. ಈ ಕರುನಾಡ ಮಣ್ಣಿನಲ್ಲಿ ಊಟದಿದ್ದರೆ ನನ್ನ ಹೆಸರು ಈ ರಾಜ್ಯದ ಅಧಿಪತಿ ಮಂತ್ರಿ ರುದ್ರಯ್ಯನ ಬಲಗೈ ಬಂತ ಕಿಲ್ಲರ್ ಕಿಂಗ್ ಧರ್ಮರಾಜನೇ ಅಲ್ಲ. ಎಳಬೆಳದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತಾಡಿದರೆ ನಿನ್ನ ನಾಲಿಗೆ ಅನ್ನ ಕಳಿಸಿ ನಿನ್ನ ಕೈಯನ್ನು ಕೊಡಬೇಕಾಗುತ್ತದೆ. ಬಲು ಎಚ್ಚರಿಂದ ಮಾತಾಡಲೇ ಪುಣ್ಯ. ಸ್ಟಾರ್ಟಿಂಗ್ ಶುರು ಆತ್ರಿ, ಕಡಿತಲ ಬಡಿತಲ ಹೊಡಿತ್ರಿ ಗೋಳಿ ಮಂಚ ಹೊಡಿದ್ರೆ ಸಿಡಿದ ನನಗೆ ಬಂದುರಿ ಸುಸು ಮತ್ತೆ ಎರಡು ಕುಡೇ ಬಂದುರಿ. ನನಗೆ ಎಚ್ಚರ ಗಂಟೆ ಬಾರಿಸುತ್ತಿರುವಲ್ಲಿ ನಿನ್ನ ಹಿಂದೆ ಈ ಪೈಲೋನ್ ಗುಬ್ಬಿದೆ ಎಂದು ಹಾರಾಡುತ್ತೀವಿ ಮಗನೇ, ಹಾರಾಡುವ ಮತ್ತೆ ನೋಡಿ ಕತ್ತರಿಸಿಯೇ ನಿನ್ನ ಗುರುವಿನ ದರಿದ್ರ ದೇವನ ಗಂಗಸ್ಥಳದ ಚಂದ. ನನ್ನ ಎದುರಿಗೆ ನನ್ನ ಗುರುವಿಗಿನ ಅವಶ್ಯ ಶಬ್ದಗಳನ್ನು ಆಡುವುದಲ್ಲದೆ ನನ್ನ ಎದುರಿಗೆ ಸಿಗರೇಟ್ ಹುಡುಗಿ ಬಿಡ್ತೀವಲ್ಲ ನನ್ನ ಮಗನ. ಬಿಡಲೇ ಬಿಡಿ ಲೇ ಕ್ರಾಂತಿ, ಬಿಟ್ಟು ಬಿಡುವ ಬೇಕೇನು? ಲೇ ಧರ್ಮರಾಜ, ನಿನ್ನ ಶೂರತನ ತೋರಿಸಲು ಇದು ಯುದ್ಧ ಭೂಮಿಯಲ್ಲ, ರಾಜಕೀಯ ರಣರಂಗವಲ್ಲ. ಕುಸ್ತಿ
ಕುಸ್ತಿಯ ಕಣ ಐತಿ ಎಂಬುದು ನೆನಪಿಲ್ಲ. ನನಗೆ ಎಚ್ಚರ ಗಂಟೆ ಬರ್ತೀವಲ್ಲೇ ಕತ್ತೆಕಿರ್ಬ. ನನಗೆ ಬುದ್ಧಿ ಯಾವುದು, ನೀ ನನ್ನ ಗುರುನೂ ಅಲ್ಲ, ನಾನಿನ್ನ ಶಿಷ್ಯನೂ ಅಲ್ಲ. ಕಾಡಿನ ಹುರಿತರ ಬೇಸಿದ ಈ ನಿನ್ನ ಇದೆ ಹಣ. ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ನನ್ನ ಮೆಚ್ಚದಿದ್ದರೆ ನನ್ನ ಹೆಸರು ರಣಧೀರನೇ ಅಲ್ಲ. ಮುಂದಿನ ವರ್ಷ ಆಗಲೇ ಇದೇ ವರ್ಷ ನಿನ್ನ ಇಡೀ ಜನ್ಮ ಜನಿಸಿ ಬಂದರು. ಅದು ನಿನ್ನಿಂದ ಸಾಧ್ಯವಿಲ್ಲ. ಈಗ ನನ್ನ ಗುರುವಿನ ಬಲದಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ಬಾವುಗಳ ಬಲದಿಂದ ನಿನ್ನ ದರಿದ್ರ ದೇಹದಲ್ಲಿ ಇರುವ ಎಲಬಗಳನ್ನು ಪುಡಿ ಮಾಡಿ ಪುಡಿ ಮಾಡದೆ ಹೋದರೆ ನನ್ನ ಹೆಸರು ಬಾಹುಬಲಿ ಕ್ರಾಂತಿ ಅಲ್ಲ. ಲೇ ಸಾಕಿನ ನಂಬರ್ ಶ್ರೀಮಂತಗಳ ರಾಜ, ಇದು ಕೆರೆ ಕರ್ನಾಟಕವೇ, ಸಿಡಿದರೆ ಭಾರತದ ಬಹುದೂರನೇ. ಜಂಬ ಕೊಚ್ಚಿಕೊಂಡು ನಿಂತರೆ ಇಡೀ ಜಗತ್ತಿಗೆ ರೊಚ್ಚಿಗೆ ಅಂತ ರೈತರವರೇ. ಸಾಹೇಬ್ರ ಮುಂದೆ ತೋರ್ಸಂಬರ್ರಿ. ಯಾಕ ಇದು ಉಲ್ಟಾನ ಬಿದ್ದಂಗ ಕಾಣ್ತೈತಿ. ಮುಂದೆ ತೋರ್ಸಂಬರ್ರಿ ನಮ್ಮ ಪವರ್ ಏನೈತಂತ. ಮುಂದೆ ಯಾಕೆ ನಾನು ಮನಸ್ಸು ಮಾಡಿದರೆ ಹಿಂದೆ ಇದೇ ಕ್ಷಣ ತೋರಿಸಿದೆ ಇವ್ರಿಗೆ ಹಗಲು ನಕ್ಷತ್ರವನ್ನ. ನಡಿಬೋರ, ಇದು ಕಾಲಚಕ್ರದ ಆರಂಭ. ಅಂತ್ಯ ಎನ್ನುವುದು ಈ ಗರುಡ ರಾಜನ ಅಂಗೈಯಲ್ಲಿರುವುದು. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ, ಜಿಲ್ಲೆಗೆ ಒಬ್ಬನೇ MP. ಇಲ್ಲಿ ನಾನೊಬ್ಬನೇ ಡಾನ್. ಅದು ಈ ಗರುಡ ರಾಜ. ನಿನ್ನ ಹಣೆ ಬಾರದಿದ್ದರೆ ಅದು ಯಾರಿಂದ ತಪ್ಪಿಸಲು ಸಾಧ್ಯವಿಲ್ಲ.